ಜೊತೆಗೆ ಅವರೇ ಹೇಳಿದ ಹಾಗೆ ಯಾರೋ ಪ್ರಭಾವಿ ನಾಯಕರು ನನ್ನ ಹಿಂದೆ ಇದ್ದಾರೆ, ನನಗೆ ತೊಂದರೆ ಕೊಡ್ತಾ ಇದ್ದಾರೆ, ನನಗೆ ಇದನ್ನೆಲ್ಲ ಅಮಾನತ್ ಮಾಡಲಿಕ್ಕೆ. ಭಾಷಾ ನಾವು ಅನ್ಕೊಂಡ್ವಿ ಕಾಂಗ್ರೆಸ್ನವರು, ಯಾಕೆ ಅಂತ ಹೇಳಿದ್ರೆ ಕೇಸ್ ಹಾಕಿರೋದು ಯಾರು? ಕಾಂಗ್ರೆಸ್ನ ಕೇಶವಮೂರ್ತಿಯವರು, JDS ನ ಬೆಂಬಲಿತ ನೆಲ್ಕುಂಟೆ ಸತೀಶ್ ಗೌಡ್ರು, ಅವ್ರವ್ರ ಪಕ್ಕದವ್ರೆ, ಅವ್ರ ಸ್ನೇಹಿತರೆ, ಅವ್ರು ಹಾಕಿದ್ದಾಗ ಅವ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ನಾವು ಅನ್ಕೊಂಡಿದ್ವಿ. ಇತ್ತೀಚೆಗೆ ಯಾವುದೋ ಒಂದು ಇದನ್ನ ನೋಡಿದಾಗ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು ಪ್ರಭಾವಿ ನಾಯಕರು ಅಂದ್ರೆ ಮೋಸ್ಟ್ಲಿ MLA ಇರ್ಬೋದು ಅಂತೇಳಿ. MLA ಅವರು ಪ್ರಭಾವಿ ನಾಯಕರೇ, ಜನಗಳ ಮನಸ್ಸಿನಲ್ಲಿ ಪ್ರಭಾವಿ ನಾಯಕರು. ಆದರೆ ಯಾವುದೇ ಕಾರಣದಿಂದ ಸರ್ಕಾರಿ ಅಧಿಕಾರಿಗಳನ್ನ ಅತಿ ಹೆಚ್ಚು ಗೌರವಿಸುವ ಶಾಸಕರಲ್ಲಿ ಇವರು ಒಬ್ರು. ಅಂಥದ್ರಲ್ಲಿ ಸತೀಶ್ ಕಡ್ತನಮಲೆ ಅವರ ವೈಯಕ್ತಿಕ ವಿಚಾರನ ಪಾರ್ಟಿಯಲ್ಲಿ ತಳ್ಕಾಕುವುದನ್ನ ನಿಲ್ಲಿಸಬೇಕು ಅಂತ ನಾನು ಮನವಿ ಮಾಡ್ತೀನಿ. ಯಾವುದೇ ಕಾರಣದಿಂದ ಭಾರತೀಯ ಜನತಾ ಪಾರ್ಟಿ ಯಲಹಂಕ ಕ್ಷೇತ್ರದಲ್ಲಿ 4 ಬಾರಿ ಸತತವಾಗಿ ಸನ್ಮಾನ್ಯ ಶ್ರೀ SR ವಿಶ್ವನಾಥ್ ಅವ್ರು ಗೆಲ್ಲೋದಿಕ್ಕೆ ಕಾರಣ ಅವರ ಒಂದು ಜನಗಳ ಜೊತೆ ಇರ್ತಕ್ಕಂಥ ವಿನಮ್ರ ನಡವಳಿಕೆ, ಜನರ ಮನಸ್ಸಿನಲ್ಲಿ ಅವ್ರು ಇರ್ತಕ್ಕಂಥದ್ದು, ಎಲ್ಲ ಷಡ್ಯಂತ್ರಗಳ ನಡುವೆ ಗೆದ್ಕೊಂಡು ಸತತವಾಗಿ ಬರ್ತಿರ್ತಕ್ಕಂಥದ್ದು. ನಮ್ಮಲ್ಲಿ ಕಡೆಯ ಪಕ್ಷ 1,000ಕ್ಕಿಂತ ಹೆಚ್ಚಿನ ಮುಖಂಡರಿದ್ದಾರೆ. ದಯಮಾಡಿ ಎಲ್ಲರೂ ಇದನ್ನು ಗಮನಿಸಬೇಕು. ಸಾವಿರಾರು ಮುಖಂಡರುಗಳು ಮಾಡ್ತಕ್ಕಂಥ ಸಣ್ಣ ಸಣ್ಣ ವೈಯಕ್ತಿಕ ಸಮಸ್ಯೆಗಳಿಗೆ ಪಾರ್ಟಿ ಜವಾಬ್ದಾರಿ ಆಗಲ್ಲ. ಅವರು ಪರವಾಗಿ ನಿಂತ್ಕೊಂಡು ನಾವೆಲ್ಲೂ ಘೋಷಣೆಯನ್ನು ಕೂಗಿಲ್ಲ, ಅವರ ಬೆಂಬಲಕ್ಕೆ ನಾವೆಲ್ಲೂ ನಿಂತಿಲ್ಲ. ಅವರ ಮತ್ತೆ ನಮ್ಮ ಇತ್ತೀಚಿನ ಸಂಬಂಧ ನಾವು ನಿಮ್ಗಾಗಲೇ ಸ್ಪಷ್ಟೀಕರಣ ಕೊಟ್ಟಂಗೆ ಪಾರ್ಟಿಗೆ ಅವರು ಯಾವುದೇ ಕಾರ್ಯಕ್ರಮಗಳ ಮಾಹಿತಿಯನ್ನು ಕೊಟ್ಟಿಲ್ಲ. ನಾವು ಕೂಡ ಸ್ಪಷ್ಟನೆಯನ್ನು ಕೇಳಿದ್ದೀವಿ, ಅವರು ಮೌಖಿಕ ಹೋಗಂದಷ್ಟು ಹೇಳಿದ್ದಾರೆ. ಈ ರೀತಿಯಾದಂಥ ಗಲಾಟೆಗೆ ಮನೆ ಶಾಸಕರನ್ನಾಗಲಿ ಭಾರತೀಯ ಜನತಾ ಪಾರ್ಟಿಯ ಯಾರನ್ನೇ ಆಗಲಿ ಎಳೆದು ತರುವ ವಿಚಾರ ಅಸಂಬದ್ಧ. ಇದು ಕೆಲವೊಂದು ಪಕ್ಷದವರ ಜಯಣ್ಣ ಬನ್ರಿ, ಕೆಲವೊಂದು ಪಕ್ಷದವರ ಅಸಹಾಯಕತೆಯನ್ನ ತೋರಿಸುತ್ತೆ. ಯಾರ್ದೋ ಒಬ್ರು ಹೆಸರನ್ನ ಹೇಳಿದ್ರೆ ನಾವು ಪ್ರಚಾರ ಪಡ್ಕೊಳ್ಬಹುದು, ತನ್ಮೂಲಕ ಜನಗಳ ಗಮನ ಸೆಳೀಬಹುದು ಅಂತ ವಿನಾಕಾರಣ ಮಾನ್ಯ ಶಾಸಕರ ಹೆಸರನ್ನ ಈ ವಿಚಾರದಲ್ಲಿ ಹೇಳ್ತಿರೋದನ್ನ ಪಕ್ಷದ ಅಧ್ಯಕ್ಷನಾಗಿ ಒಟ್ಟಾರೆ ವಿಧಾನಸಭಾ ಕ್ಷೇತ್ರದ ಪಕ್ಷದ ವತಿಯಿಂದ ಖಂಡಿಸ್ತೀವಿ. ಮತ್ತೆ ಯಾರಾದರೂ ಸತೀಶ್ ಕಡ್ತನಮಲೆ ಅವರಿಗೆ ಸರ್ಕಾರಿ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡೋದಕ್ಕೆ ಸಪೋರ್ಟ್ ಆಗಿ ಪಕ್ಷದ ವತಿಯಿಂದ ನಿಂತ್ಕೊಂಡ್ರೆ, ಗ್ರಾಮಾಂತರ ಮಂಡಲ ಇರ್ಬೋದು, ಅದು ನಗರ ಮಂಡಲ ಇರ್ಬೋದು, ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಾದರೂ ಅವರಿಗೆ ಸಹಾನುಭೂತಿಯನ್ನು ವ್ಯಕ್ತಪಡಿಸಿದರೆ